हाय फ्रेंड्स, वेलकम बैक टू माय चैनल। इवत्तु नार्मल नीडल यूज डिज़ाइन तोरिस्ता इदीनि। इदेल्ल नानु इन्न मेले एन डिज़ाइन्स ना तोरिस्तीनो अदेल्ल रिक्वेस्टेड डिज़ाइन ननगे। सो इदक्कोस्कर नानु नालक्कु एळे दार तगोंडिदीनि। नीवु इदन्न बेकंद्रे नीडल अल्लि हाकोबेकु अंत हेळिद्रे सूजिलि पोणिस्कोंडु बेकाद्रे हाकोबहुदु। नन्न चानल अल्लि होगि चेक् माडिद्रे निमगे इदे तर वीडियोस सुमार इदे, हेगे बीड्न इन्सर्ट माडोदु, ತುಂಬ ಈಸಿಯಾಗಿ ಯಾವ ಥರ ಮಾಡೋದು ಅಂತೇಳಿ ಎಲ್ಲನೂ ತೋರಿಸ್ಕೊಟ್ಟಿದ್ದೀನಿ ನಾನು। ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು। ಈಗ ನನಗೆ ನೀಡಲಲ್ಲೇ ತುಂಬ ನೀಟಾಗಿ ಮಾಡ್ಕೊಬೋದು, ಬೇಗ ಬೇಗನೂ ಆಗುತ್ತೆ, ನನಗೆ ಕಂಫರ್ಟಬಲ್, ನೀಡಲ್ಗಿಂತ ಕ್ರೋಷದಲ್ಲಿ ತುಂಬ ಕಂಫರ್ಟಬಲ್ ಆಗಿ ಮಾಡ್ಬೋದು। ಸೋ ಅದಕ್ಕೋಸ್ಕರ ನಾನು ಕ್ರೋಷದನ್ನೇ ಯೂಸ್ ಮಾಡ್ತಾ ಇದ್ದೀನಿ। ಫಸ್ಟು ಬಟ್ಟೆಗೆ ಚುಚ್ಚಿಬಿಟ್ಟು ದಾರನ ಈ ಥರ ಮೇಲ್ಗಡೆ ತಗೋಬೇಕು, ದಾರ ಸ್ವಲ್ಪ ಟೈಟ್ ಆಗಿ ಟೈಟ್ ಮಾಡ್ಕೋಬೇಕು। ನೋಡಿ ಈ ತರ ಈಜಿಯಾಗಿ ಬಂದ್ಬಿಡುತ್ತೆ ನಮಗೆ। ಹಾಕೊಂಡಿದ್ದಾದ್ಮೇಲೆ ಯಾವ ಲೆಂತಿಗೆ ಬೇಕು ನೋಡಿ, ಇಷ್ಟು ಲೆಂತಿಗೆ ನಾನು ತಗೋತಾ ಇದ್ದೀನಿ। ಕಟ್ ಮಾಡ್ಕೊಂಡು ಈ ತರ ಬೆರಳಿಗೆ ಸುತ್ತಿಕೊಂಡು ಗಂಟು ಹಾಕೋಬೇಕು। ನೋಡಿ ಇಷ್ಟು ಲೆಂತ್ ಬಿಟ್ಕೊಂಡಿದ್ದೀನಿ ನಾನು। ಈಗ ಮತ್ತೆ ಒಂದು ಬೆರಳ ಗ್ಯಾಪ್ ಸಾಕು। ನೋಡಿ ಈ ತರ ಬೇಕಾದ್ರೆ ಬೆರಳಿಗೆ ದಾರನ ಸುತ್ತಿಕೊಂಡು ಬೇಕಾದ್ರೆ ಇದನ್ನ ಈ ತರ ಎಳ್ಕೊಂಬಹುದು। ಈಸಿಯಾಗಿ ಬಂದ್ಬಿಡುತ್ತೆ ನೀಡಲಲ್ಲಿ ಪೋಣಿಸ್ಕೊಂಡು, ಮತ್ತೆ ಇದಕ್ಕೆ ನಾವು ಇದು ಮಾಡೋ ಅಷ್ಟೊತ್ತಿಗೆ ಇದನ್ನ ಮುಗಿಸೇ ಬಿಡ್ಬೋದು ನಾವು। ಒಟ್ಟು ನಾನು ನಾಲ್ಕು ಎಳೆ ದಾರ ತೊಗೊಂಡಿದ್ದೀನಿ, ಅದನ್ನು ಡಬಲ್ ಮಾಡಿದರೆ ಒಟ್ಟು ಎಂಟು ಎಳೆ ಆಗುತ್ತೆ ನೋಡಿ। ಈ ಡಿಸೈನಿಗೋಸ್ಕರ ನಾನು ಈ ಥರ ಕ್ಯಾಪ್ಸ್ನ ಯೂಸ್ ಮಾಡ್ತಾ ಇದ್ದೀನಿ। ಈ ಥರ ವೈಟ್ ಪರ್ಲ್ ಬೀಡ್ನ ಯೂಸ್ ಮಾಡ್ತಾ ಇದ್ದೀನಿ, ಇದು ವೈಟ್ ಪ್ಲೈನ್ ಬೀಡಲ್ಲ ನೋಡಿ, ಈ ಥರ ಇದೆ। ಈಗ ಈ ಬೀಡ್ನ ಇದೇನು ಕ್ಯಾಪ್ ಇದೆಲ್ಲ ಇದನ್ನ ಈ ಥರ ಕ್ಲೋಸಿಂಗಲ್ಲಿ ತೊಗೊಂಡು ನೋಡಿ ಈ ಥರ ಈ ಥರ ಹಾಕ್ಕೊಂಡಿದ್ದೀನಿ। ಈಗ ನೆಕ್ಸ್ಟು ಅದೇ ಥರನೇ ಹಾಕೋತಾ ಇದ್ದೀನಿ, ಟೈಟಾಗಿ ಇಟ್ಕೊಬೇಕು ನಾವು, ಟೂ ಫಿಂಗರಲ್ಲಿ ಏನು ಬ್ಯಾಲೆನ್ಸ್ ಮಾಡಿದ್ದೀವಲ್ಲ ಅದನ್ನು ಟೈಟಾಗಿ ಇಟ್ಕೊಂಡ್ರೆ ಈ ಥರ ಆಗುತ್ತೆ ನೋಡಿ। ಇವಾಗ ನೀಟಾಗಿ ಹೋಗಿದೆ, ಈಗ ಈ ದಾರ ಈ ಬೀಡ್ ಒಳಗಿಂದ ಬರಬೇಕು। ಸೊ ಅದಕ್ಕೋಸ್ಕರ ನಾನು ನಿಮಗೆ ನೀಡಲಲ್ಲಿ ಕಂಫರ್ಟಬಲ್ ಅಂತ ಹೇಳಿದ್ರೆ ನೀವು ಅದರಲ್ಲೇ ಮಾಡ್ಕೊಬೋದು, ಇಲ್ಲಾಂದರೆ ಈ ಥರ ನೋಡಿ ನಾನು ಸ್ಮಾಲ್ ಹೈ ನೀಡಲ್ಲಿಗೆ ಈ ಥರ ನೀಡಲ್ಲಿಗೆ ಒಂದೆಳೆ ದಾರ ತೊಗೊಂಡಿದ್ದೀನಿ ಈ ಥರ, ಈ ದಾರನ ಇದರೊಳಗೆ ಸೇರಿಸ್ಬಿಟ್ಟು ನಾವೇನು ಇನ್ಸರ್ಟ್ ಮಾಡಿದ್ದೀವಲ್ಲ ಅದರೊಳಗಿಂದ ಈ ಥರ ತೆಗಿಬೇಕು। ಆ ಬೀಡ್ ಒಳಗಡೆ ತೆಗೆದ್ಮೇಲೆ ಎರಡು ದಾರನೂ ಒಂದ್ಸಲಿ ಗಂಟು ಹಾಕೋಬೇಕು ನೋಡಿ, ನಾನು ಗಂಟು ಹಾಕೊತ ಇದ್ದೀನಲ್ವಾ, ಅದೇ ಥರ ಸ್ಟಾರ್ಟಿಂಗ್ ನಾವು ಬಟ್ಟೆಗೆ ದಾರ ಹಾಕ್ಕೊಂಡು ಗಂಟು ಹಾಕೊಂಡ್ವಲ್ಲ ಅದೇ ಥರನೇ ಎರಡು ದಾರನೂ ಒಂದು ಮಾಡ್ಕೊಬೇಕಾಗುತ್ತೆ। ಆ ದಾರನ ಸ್ವಲ್ಪ ಟೈಟಾಗಿ ಗಂಟು ಹಾಕ್ಕೊಡಿ। ಇವಾಗ ನೆಕ್ಸ್ಟು ಮತ್ತೆ ಹಾಕ್ಕೊಳ್ಳೋಣ,
ಮತ್ತೆ ನಾನು ನೀಡಲಿಂದನೇ ದಾರ ಆಚೆ ತೆಗಿತಾ ಇದ್ದೀನಿ. ಸ್ವಲ್ಪ ಟೈಟಾಗಿ ಇಟ್ಕೊಬೇಕಾಗುತ್ತೆ, ಇಲ್ಲಾಂದರೆ ದಾರ ಲೂಸ್ ಆಗಿಬಿಡುತ್ತೆ, ಸೊ ಹಾಗಾಗಿ ಬರಲ್ಲ. ಅದಕ್ಕೆ ಟೈಟಾಗಿ ಎಳ್ಕೊಳ್ಳಿ. ಈಗ ಫಸ್ಟ್ ನಾವೇನು ಮಾಡಿದ್ವಲ್ಲ ಅದೇ ಲೆಂತಿಗೆ ದಾರನ ಕಟ್ ಮಾಡಿಕೊಂಡು ಮತ್ತೆ ಗಂಟಾಗಿ ಇಟ್ಕೊಳ್ಳಿ. ನಾವು ಗಂಟು ಹಾಕ್ಕೊಳ್ಳೋದು ಜಿಗ್ಜಾಕ್ ಮಾಡಿರ್ತೀವಲ್ಲ, ಆ ಜಿಗ್ಜಾಕ್ ಮಾಡಿರೋ ಹತ್ರಕ್ಕೆ ಸೀದಾ ಹೋಗಬೇಕು. ಸೊ ಅಲ್ಲಿಗೆ ಗಂಟು ಹಾಕ್ಕೋಬೇಕು ನೀವು, ಇಲ್ಲಾಂದರೆ ಲೂಸ್ ಆಗಿಬಿಡುತ್ತೆ. ಇವಾಗ ನಾನು ಅದೇ ಥರ ಇನ್ನೊಂದನ್ನು ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೀಡಲಲ್ಲಿ ಎಷ್ಟು ಬೇಗ ಮಾಡ್ತಾ ಇದ್ದೀವಿ ಅಂತೇಳಿ. ಕ್ರೋಶದಲ್ಲಿ ನೀಡಲ್ಗಿಂತ ಕ್ರೋಶದಲ್ಲೇ ಬೇಗ ಆಗುತ್ತೆ. ಸೊ ನಾನು ಅದೇ ಲೆಂತ್ಗೆ ಮತ್ತೆ ಕಟ್ ಮಾಡಿಕೊಂಡು ಮತ್ತೆ ಗಂಟು ಹಾಕೊಳ್ತಾ ಇದ್ದೀನಿ. ಈಗ ಬೀಡ್ಸ್ನ ಪೋಣಿಸ್ಕೊಳ್ಳೋಣ. ನೋಡಿ, ಫಸ್ಟು ಕ್ಯಾಪ್ನ ಹಾಕೋತಾ ಇದ್ದೀನಿ, ನೆಕ್ಸ್ಟು ಒಂದು ಬೀಡ್ನ ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ಈ ಥರ ಹಾಕೋಬಾರ್ದು, ಕ್ಲೋಸ್ ಆಗಬೇಕು ಬೀಡ್ಸಿಗೆ, ಕ್ಯಾಪ್ ಕ್ಲೋಸ್ ಆಗಬೇಕು. ಸೊ ಆ ಥರ ಹಾಕೋಬೇಕು, ಇನ್ಸರ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವೇನು ದಾರ ತೊಗೊಂಡಿದ್ವಲ್ಲ ಆ ದಾರಾಗೆ ಇನ್ಸರ್ಟ್ ಮಾಡ್ಕೊತಾ ಇದ್ದೀನಿ ಬೀಡ್ಸು. ಸೊ ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಸ್ವಲ್ಪ ಜಾರುತ್ತೆ. ಸೊ ನಾವು ಮಾಡ್ತಾ ಮಾಡ್ತಾ ನಮಗೆ ಬೇಗ ಬೇಗ ಮಾಡೋ ಥರ ಅಭ್ಯಾಸ ಆಗಿಬಿಡುತ್ತೆ. ಇವಾಗ ನಾನು ಸ್ಟಾರ್ಟಿಂಗಲ್ಲಿ ನೀಡಲಲ್ಲಿ ಹಾಕಿಬಿಟ್ಟು ನಾನು ದಾರನ ತೊಗೋತಾ ಇದ್ದೆ ಒಂದು ಕಡೆಯಿಂದ ಇನ್ನೊಂದು ಕಡೆ. ಇವಾಗ ಕ್ರೋಶದಲ್ಲೇ ತೊಗೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನಾನು ಏನು ಬೀಡ್ ತೊಗೊಂಡಿದ್ನಲ್ಲ, ಫಸ್ಟ್ ಆ ಬೀಡ್ ಒಳಗಡೆಯಿಂದ ನೀಡಲ್ಲಿ ಹಾಕಿಬಿಟ್ಟು ಕ್ರೋಶನ ಹಾಕಿಬಿಟ್ಟು ಮತ್ತೆ ದಾರನ ಈ ಕಡೆಗೆ ತೊಗೋತಾ ಇದ್ದೀನಿ. ನೋಡಿ, ಇವಾಗ ಬಂದಿದೆ. ಈಗ ಆದಮೇಲೆ ಇದೆರಡೂ ಒಂದು ಮಾಡ್ಕೊಬೇಕು. ಫಸ್ಟು ನಾವು ಗಂಟು ಹಾಕ್ಕೊಂಡಿದ್ವಲ್ವ, ಸೊ ಅದೇ ಥರನೇ ಗಂಟು ಹಾಕೋಬೇಕಾಗುತ್ತೆ. ಇದೂ ಅಷ್ಟೇ, ನಾವು ಏನು ಬೀಟ್ ತೊಗೊಂಡಿದ್ದೀವಲ್ವ ಆ ಹತ್ರಕ್ಕೇ ಗಂಟು ಹಾಕೋಬೇಕು, ಆವಾಗ ಸ್ಟಿಫಾಗಿ ಕೂರುತ್ತೆ ನಾವು ಕುಚ್ಚು ಕಟ್ಟಿದಾಗ. ಈಗ ನೆಕ್ಸ್ಟ್ ಇನ್ನೊಂದು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಗಂಟು ಹಾಕೋತಾ ಇದ್ದೀನಿ. ಸೊ ಇದೇ ಥರನೇ ಎಲ್ಲನೂ ಹಾಕಿ ರೆಡಿ ಮಾಡ್ಕೋಬೇಕು. ತುಂಬ ಬೇಗ ಆಗುತ್ತೆ ಫ್ರೆಂಡ್ಸ್. ನಾನು ಎರಡು ಥರನೂ ತೋರಿಸಿದ್ದೀನಿ, ನೀಡಲಲ್ಲಿ ಹೇಗೆ ಹಾಕೋದು ಅಂತಲೂ ತೋರಿಸಿದ್ದೀನಿ, ಮತ್ತು ಕ್ರೋಶ ಯೂಸ್ ಮಾಡಿ ಹೇಗೆ ಹಾಕೋದು ಅಂತಲೂ ತೋರಿಸಿದ್ದೀನಿ. ಸೊ ಈ ಥರ ನಾವು ಟೈಮ್ ಸೇವ್ ಮಾಡ್ಕೊಬೋದು. ಈ ಟ್ರಿಕ್ಸ್ಗಳನ್ನ ನಾನು ಏನೇನು ತೋರಿಸ್ತೀನಿ ಅದನ್ನೆಲ್ಲ ಫಾಲೋ ಮಾಡಿ, ತುಂಬ ಬೇಗನೇ ಸ್ಯಾರಿ ಮುಗ್ದೋಗ್ಬಿಡುತ್ತೆ. ನಾವೇನು ಕುಚ್ಚು ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀವಲ್ವ ಅದು ಬೇಗ ಮುಗಿಸ್ಬಿಡ್ಬೋದು, ತುಂಬ ನೀಟಾಗೂ ಕಾಣುತ್ತೆ. ನೋಡಿ, ಇವಾಗ ಆಗಿದೆ. ಈಗ ಕುಚ್ಚು ಕಟ್ಕೊಳ್ಳೋಣ. ಇಲ್ಲಿ ಕುಚ್ಚು ಕಟ್ಲಿಕ್ಕೋಸ್ಕರ ನಾನು 100 ಸ್ಟ್ಯಾಂಡ್ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ನಾವು ಏನು ಬೀಡ್ಸ್ ಆದಮೇಲೆ ಗಂಟು ಹಾಕ್ಕೊಂಡಿದ್ವಲ್ಲ ಆ ಹೋಲ್ ಅಲ್ಲಿ ಸ್ವಲ್ಪ ಹಿಂಗೆ ಮುಂದೆ ಇಡ್ದ ಗಂಟನ್ನ ಎಳೆದ್ರೆ ಅಲ್ಲಿ ಸ್ವಲ್ಪ ಗ್ಯಾಪ್ ಕಾಣುತ್ತೆ. ಆ ಹೋಲಿಂದ ಕುಚ್ಚು ಕಟ್ಟ ದಾರನ ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ನಾವು ಯಾವ ರೀತಿ ಕುಚ್ಚು ಕಟ್ಟಬೇಕಾದ್ರೆ ಹಾಕೋತೀವಲ್ಲ ಅದೇ ಥರನೇ ಹಾಕೋಬೇಕು. ಅದೇ ಥರನೇ ಹಾಕ್ಕೊಂಡು ಜರಿ ಥ್ರೆಡ್ಡಿಂದ ಕಟ್ ಗಂಟು ಹಾಕೋಬೇಕು. ನಾನಿಲ್ಲಿ ಯಾವುದೇ ನೀಡಲಲ್ಲಿ ಜರಿ ಥ್ರೆಡ್ನ ಹಾಕಿ ಗಂಟು ಹಾಕ್ಕೊಳ್ಳಲ್ಲ, ನನಗೆ ಅದೇ ಥರನೇ ಅಭ್ಯಾಸ ಆಗಿಬಿಟ್ಟಿದೆ. ಒಂದು ಮೆಷರ್ಮೆಂಟ್ನ ತೊಗೊಂಡು ಎರಡೆಳೆ ದಾರ ತೊಗೊಂಡು ನಾನು ಗಂಟು ಹಾಕೋತೀನಿ. ನೋಡಿ, ಇವಾಗ ನಾವು ಯಾವುದೇ ಸರಿ ಗಂಟು ಹಾಕ್ಕೊಬೇಕಾದ್ರೂ ಸ್ಯಾರಿ ಬ್ಯಾಕ್ ಸೈಡಿಗೆ ಗಂಟು ಬರಬೇಕು, ಜರಿ ಥ್ರೆಡ್ ಆಗಲಿ ಅಥವಾ ನಾವು ನಾರ್ಮಲ್ ಸ್ಟಿಚಿಂಗ್ ಥ್ರೆಡ್ ಕಾಟನ್ ಥ್ರೆಡ್ ಯೂಸ್ ಮಾಡಿದ್ರೂ ಸಹಿತ ನಾವು ಏನು ಗಂಟು ಹಾಕ್ಕೊತೀವಿ ಅದು ಸ್ಯಾರಿ ಬ್ಯಾಕ್ ಸೈಡಿಗೆ ಹೋಗಬೇಕು. ಸೊ ಅವಾಗಾದರೆ ನೀಟಾಗಿ ಬರುತ್ತೆ ಡಿಸೈನ್ಸು, ಫಿನಿಷಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಕುಚ್ಚೂ ಅಷ್ಟೇ, ತುಂಬ ಲೆಂತು ಬೇಡ, ತುಂಬ ಶಾರ್ಟು ಬೇಡ, 1 inch ಆದರೆ ಸಾಕು. ಇಲ್ಲಾಂದರೆ ನಾವು ಒಂದು ಬೆರಳಲ್ಲಿ ಫಸ್ಟು ಒಂದು ಗೆರೆ ಬರುತ್ತಲ್ವ 1 inch ಲೆಕ್ಕ, ಸೊ ಅಷ್ಟು ತೊಗೊಂಡ್ರೆ ಸಾಕು. ತುಂಬ ಉದ್ದ ಆದ್ರೂ ಚೆನ್ನಾಗಿ ಕಾಣಲ್ಲ, ಯಾಕೆಂದರೆ ಕುಚ್ಚು ಬಂದು ಸ್ವಲ್ಪ ಹತ್ತಿರ ಪಕ್ಕಪಕ್ಕನೇ ಹಾಕಿದ್ದೀವಲ್ವ, ಸೊ ಹಾಗಾಗಿ ಸ್ವಲ್ಪ ಚಿಕ್ಕದಕ್ಕೆ ಕಟ್ ಮಾಡ್ಕೊಳ್ಳಿ. ಈಗ ನಾನು ನೆಕ್ಸ್ಟ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೇಮ್ ಅದನ್ನು ಅಷ್ಟೇ, ಅದನ್ನು ಹಾಕ್ಕೊಂಡು ಜರಿ ಥ್ರೆಡ್ಡಿಂದ ಗಂಟು ಹಾಕೋತಾ ಇದ್ದೀನಿ. ಎರಡೆಳೆ ಜರಿ ಥ್ರೆಡ್ನ ತೊಗೊಂಡಿದ್ದೀನಿ.
ನೋಡಿ ಇವಾಗ ಅದು ಕೂಡ ಆಗಿದೆ ಸೇಮ್ ನಾವು ಕುಚ್ಚಿ ಎಲ್ಲನೂ ಒಂದೇ ಲೆಂತಲ್ಲಿ ಕಟ್ ಮಾಡ್ಕೋಬೇಕು ಕಾಟನ್ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಪರ್ಲ್ ಬಿಡ್ ಯೂಸ್ ಮಾಡಿರೋದ್ರಿಂದ ನಾವು ದಾರೆ ಸ್ಯಾರಿಗೂ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು ತುಂಬ ಚೆನ್ನಾಗಿ ಕಾಣುತ್ತೆ ಇಲ್ಲ ನಾನು ಫ್ಯಾನ್ಸಿ ಸ್ಯಾರಿಗೆ ಈ ಡಿಸೈನ್ನ ಹಾಕ್ಕೋತೀನಿ ಅಂತ ಹೇಳಿದ್ರೆ ತುಂಬ ದೂರ ದೂರಾಗೆ ಇನ್ನೂ ಸ್ವಲ್ಪ ಕುಚ್ಚನ್ನೆಲ್ಲ ಉದ್ದ ಬಿಟ್ಕೊಂಡು ಹಾಕೋಬೋದು ನೀವು ಯಾವ ಥರ ಸ್ಯಾರಿಗೆ ಬೇಕಾದರೂ ಈ ಡಿಸೈನ್ನ ಟ್ರೈ ಮಾಡ್ಬೋದು ಒನ್ಸ್ ಈ ಡಿಸೈನ್ನ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ತುಂಬ ಬೇಗ ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್ ಇದು ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ ನಾನು ಈ ಥರ ಬೀಡ್ಸ್ನೆಲ್ಲ ಹಾಕೋದೆಲ್ಲ ಹೇಗೆ ಅಂತ ತುಂಬ ಈಸಿಯಾಗಿ ಫಸ್ಟಿಂದನು ತೋರಿಸ್ತಾ ಬಂದಿದ್ದೀನಿ ನಾನು ವೀಡಿಯೋ ಸ್ಟಾರ್ಟಿಂಗ್ ನಂದು ಚಾನಲ್ ಸ್ಟಾರ್ಟ್ ಮಾಡಿದಾಗ ಎಲ್ಲ ತೋರಿಸಿದ್ದೀನಿ ಅದ್ರ ವೀಡಿಯೋಸ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕಲ್ಲಿ ಹಾಕಿದ್ದೀನಿ ಇಂಟ್ರೆಸ್ಟ್ ಇದ್ದವರು ಪ್ಲೀಸ್ ಹೋಗಿ ಚೆಕ್ ಮಾಡಿ ನಿಮಗೆ ಕ್ರೋಷ ಬರಲ್ಲ ಅಂತ ಹೇಳಿದ್ರೆ ನೀಡಲಲ್ಲೇ ನೀವು ಈಸಿಯಾಗಿ ಹಾಕೋಬೋದು ನಾವು ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಆಗುತ್ತೆ ಸೊ ನಿಮಗೆ ಕ್ರೋಷ ಬರದಿದ್ದರೆ ನೀವು ಕ್ರೋಷದಲ್ಲಿ ಟ್ರೈ ಮಾಡಿದ್ರೆ ಇನ್ನೂ ಬೇಗ ಹಾಕ್ಬೋದು ನಮಗೆ ಕೆಲಸ ಕಮ್ಮಿ ಆಗುತ್ತೆ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ ಒನ್ಸ್ ಟ್ರೈ ಮಾಡಿ ಫುಲ್ ಈ ಡಿಸೈನ್ ಕಂಪ್ಲೀಟ್ ಆಗಿದೆ ನೋಡಿ ನಾನು ಇಷ್ಟು ಮಾತ್ರ ತೋರಿಸಿದ್ದೀನಿ ಸೊ ಪ್ಲೀಸ್ ಈ ಡಿಸೈನ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್